ಬಹಳ ಒಳ್ಳೆ ಕೆಲಸ ಮಾಡಿದ್ದಾರೆ. ಇವರು ನಂಜುನ್ ಸ್ವಾಮಿ ಬಿಜೆಪಿ ಬಿಟ್ಟು ನೀನು ಒಳ್ಳೆ ಕೆಲಸ ಮಾಡಿದ್ವಿ, ನೀನು ಕಾಂಗ್ರೆಸ್ ಈಗ ನೀನ್ ಬಂದಿರೋದ್ರಿಂದ ಚಾಮರಾಜನಗರ ಜಿಲ್ಲೆ ನಮಗೆ ಶಕ್ತಿ ಬಂದಾಗಿದೆ. ಆಮೇಲೆ ಐನಾಪುರ ಮನೋಹರ್ ಐನಾಪುರ ಆ ಭಾಗದಲ್ಲಿ ಉತ್ತರ ಕರ್ನಾಟಕದ ಭಾಗದಲ್ಲಿ ನೋಡ್ರಿ, ಐನಾಪುರ ಐನಾಪುರ ಕೂತ್ಕೊಳ್ಳಿ, ನೀವು ಇನ್ಮೇಲೆ ಗಟ್ಟಿಯಾಗಿ ಉಳಿರಿ. ಇಲ್ಲೇ ಬಿಜೆಪಿ ಹೋಗಬಾರದು ಅದಕ್ಕೆ. ಸಿ ಪರ್ಟಿಕ್ಯುಲರ್ಲಿ ದಲಿತರು ಇದಾರಲ್ಲ ಆ ಕಡೆ ತಿರುಗು ನೋಡಬಾರ್ದು, ಬಿಜೆಪಿ ಕಡೆ ತಿರುಗು ನೋಡಬಾರ್ದು. ಬಹುವಾದಿಗಳು ಅವರು ಅವ್ರನ್ನ ತಿರುಗು ನೋಡಬಾರ್ದು. ಇವರು ವಿವೇಕಾನಂದರು ಏನ್ ಹೇಳಿದ್ರು ಗೊತ್ತಾ, ಯಾರು ಮನುವಾದ ಮಾಡ್ತಾರೆ, ಯಾರು ಪುರೋಹಿತಿಯಾಗಿ ವ್ಯವಸ್ಥೆಗೆ ಬೆಂಬಲ ಕೊಡ್ತಾರೆ ಅವರು ಈ ದೇಶಕ್ಕೆ ಶಾಪ ಅಂತ ಹೇಳಿದ್ರು. ಅದರಿಂದ ಮನುವಾದಿಗಳ ಕಡೆ ನಾವು ಯಾರು ಕೂಡ ತಳ ಸಮುದಾಯದವರು ಕಣ್ಣೆತ್ತು ನೋಡಬಹುದು, ಅವ್ರು ಸಾಮಾಜಿಕ ನ್ಯಾಯಕ್ಕೆ ವಿರುದ್ಧವಾಗಿರೋದು. ಈಗ ನೋಡಿ, ನಿಮ್ಗೆ ಸುಮ್ಮನೆ ಒಂದು ಹೇಳ್ತೀನಿ, ನೀವೆಲ್ಲ ಇವರು ನಂಜುಂಡಸ್ವಾಮಿ ದಲಿತರು, ಪುರುಷೋತ್ತಮರು ದಲಿತರು, ಮನೋಹರ ದಲಿತರು. 2018-19 ನಾನು ಬಜೆಟ್ ಮಾಡಿಸಿದಾಗ ದಿ ಸೈಜ್ ಆಫ್ ದಿ ಬಜೆಟ್ ಈಸ್ 2,02,000 crore. ಈಗೆಷ್ಟಿದೆ ಈ ವರ್ಷ ಬಜೆಟ್, ಮುಂದಿನ ವರ್ಷಕ್ಕೆ ಬಜೆಟ್? 3,09,181 crore. ಎಸ್ ಸಿ ಪಿ ಟಿ ಎಸ್ ಪಿ ಹಣ ಎಷ್ಟಾಗಬೇಕು? ನಾನು ಮಂಡಿಸಿದಾಗ 30,000 crore ಇತ್ತು, ಈಗೆಷ್ಟಾಗಬೇಕು? 3 lakh ಆಗಿದೆ, 45,000 crore ಆಗಬೇಕಾಗಿತ್ತು. ಬಟ್ 3,09,000 crore ಬಜೆಟ್ ಮಂಡಿಸಿದ್ರು ಕೂಡ ಇನ್ನು 30,000 crore ಇದೆ, ಇನ್ನು 15,000 crore ದಲಿತರಿಗೆ ಮೋಸ ಈ ಸರ್ಕಾರದಲ್ಲಿ. ಸಾಮಾಜಿಕ ನ್ಯಾಯ ಕೊಡ್ತಾರ ಯೋಚನೆ ಮಾಡಿ. ನಾನು ಐ ಆಮ್ ನಾಟ್ ಜೋಕಿಂಗ್, ಯು ಕ್ಯಾನ್ ಲುಕ್ ಇನ್ ಟು ದಿ ಡಾಕ್ಯುಮೆಂಟ್ಸ್, ಬಜೆಟ್ ಡಾಕ್ಯುಮೆಂಟ್ಸ್. ನಾನು ಕೊನೆಯ ಬಜೆಟ್ ಮಂಡಿಸುವಾಗ ನಿಮಗೆ 1 crore rupees ಕಾಂಟ್ರಾಕ್ಟ್ ನಲ್ಲಿ ರಿಸರ್ವೇಶನ್ ಕೊಡಬೇಕು ಅಂತ ಹೇಳಿದ್ದೆ. ನಾನು ಬಜೆಟ್ ಮಾಡಿದ್ರ 50 lakh ಮಾಡಿದ್ರು, ಕಾನೂನು ಮಾಡಿದವ್ರು ನಾವು ಮಾಡಿದ್ರ ಹಿಂಗೆ ಕಣ್ಣಾರ ನೋಡ್ಕೊಂಡು ಹೆಂಗ್ರಿ ಇರೋದು ಅಲ್ಲಿ?